ಕಲಬುರಗಿ ಜಿಲ್ಲೆಯಲ್ಲಿ ನಿಲ್ಲದ ಮದ್ಯದ ಅಂಗಡಿಗಳ ಮಾಲೀಕರ ದರ್ಪ. ಅಬಕಾರಿ ಇಲಾಖೆ ಅಧಿಕಾರಿಗಳು ನೋಟಿಸ್ ನೀಡಿದ್ರು ಕೂಡ ವೈನ್ ಶಾಪ್ ಮಾಲೀಕರು ಜಗ್ತಾ ಇಲ್ಲ. ಕಲಬುರಗಿ ಗಂಜ್ ಪ್ರದೇಶದಲ್ಲಿ ಮತ್ತೊಂದು ವೈನ್ ಶಾಪ್ CL2 ನಲ್ಲಿ ಹೆಚ್ಚಿನ ಬೆಲೆಗೆ ಮದ್ಯ ಮಾರಾಟ ಮಾಡಲಾಗ್ತಾ ಇದೆ. CL2 ವೈನ್ ಶಾಪ್ಗಳ ನಿಯಮ ಉಲ್ಲಂಘನೆಯನ್ನ ಮಾಡಿದ ಅಮರ್ ವೈನ್ ಶಾಪ್ನಲ್ಲಿ CL2 ವೈನ್ ಶಾಪ್ಗಳ ನಿಯಮ ಉಲ್ಲಂಘನೆ ಮಾಡಲಾಗ್ತಾ ಇದೆ. MRP ಬೋರ್ಡ್ ಇಲ್ಲ, ಕುಡಿಯಲು ಗ್ಲಾಸ್ ಕೊಡ್ತಾ ಇದ್ದಾರೆ ಹಾಗೂ ಸ್ನ್ಯಾಕ್ಸ್ ಕೂಡ ವಿತರಣೆ ಮಾಡ್ತಾ ಇದ್ದಾರೆ. ಹೌದು, ಕಲಬುರಗಿಯಲ್ಲಿ CL2 ಮದ್ಯದ ಅಂಗಡಿಯವರಿಗೆ ಯಾರು ಹೇಳೋರು ಕೇಳೋರೇ ಇಲ್ಲದಂತಹ ಪರಿಸ್ಥಿತಿ ಎದುರಾಗಿದೆ. ಕಲಬುರಗಿ ನಗರದಲ್ಲಿ ವೈನ್ ಶಾಪ್ ಮಾಲೀಕರು ಮಾಡಿದ್ದೇ ಕಾನೂನು, ನಡೆದಿದ್ದೇ ರೂಲ್ಸ್ ಎಂಬಂತೆ ವಾತಾವರಣ ನಿರ್ಮಾಣವಾಗಿದೆ. ಕಲಬುರಗಿ ನಗರದ ಗಂಜ್ ಪ್ರದೇಶದಲ್ಲಿ ಇರುವ ಅಮರ್ ವೈನ್ಸ್ APMC ವಾರ್ಡ್ನಲ್ಲಿದೆ. ಈ ವೈನ್ ಶಾಪ್ನಲ್ಲಿ MRPಗೆ ಮಾರಾಟ ಮಾಡಿ ಅಂದ್ರೆ ನಮ್ಮ ಖರ್ಚು ವೆಚ್ಚಗಳನ್ನು ತೆಗಿಬೇಕಾಗುತ್ತೆ. ಅದಕ್ಕಾಗಿ MRPಗಿಂತ ಹೆಚ್ಚಿನ ಹಣವನ್ನು ತೆಗೆದುಕೊಳ್ತೇವೆ. MRP ಬೇಕಿದ್ರೆ MSIL ಶಾಪ್ಗೆ ಹೋಗಿ ಎಂದು ಹಾರಿಕೆ ಉತ್ತರ ನೀಡುವ ದೃಶ್ಯ ಸೆರೆಯಾಗಿರುವಂತದ್ದು. MRP ಕೊಡ್ಬೇಕಲ್ರಿ, ಗೌರ್ಮೆಂಟ್ ಎಲೆಕ್ಷನ್ ಇರ್ತದೆ ಅದಕ್ಕೆ ಏನು ಹೆಚ್ಚು ಕಮ್ಮಿ ಆಗಲ್ರಿ ಅದಕ್ಕ ಮೇಡಮ್. ಮಾಡಲ್ರಿ ನಮ್ ಫುಡ್ ಎಲ್ಲ ಮೇಂಟೆನೆನ್ಸ್ ಇರ್ತವ್ರಿ. ಅವ್ರ ಮೇಲೆ ಕ್ಯಾರಿ ಬ್ಯಾಗ್ ಕೊಡೋದು ಸರ್ ಅವ್ರು MS ಅವ್ರು. ನಾವು ಕ್ಯಾರಿ ಬ್ಯಾಗ್ ರೂಲ್ಸ್ ಅದ ರೀ, ಬಟ್ ಕ್ಯಾರಿ ಬ್ಯಾಗ್ ಎಲ್ಲ ರೇಟ್ ಮತ್ತೆ ಮೇಂಟೈನ್ ಮಾಡ್ಬೇಕಲ್ರಿ ಎಲ್ಲ. ಕ್ಯಾರಿ ಬ್ಯಾಗ್ ಸ್ನ್ಯಾಕ್ಸ್ ಅದು ಕೊಡಲ್ರಿ, ಅವ್ರು 5 ರೂಪಾಯಿ ತಗೋತಾರ ಮತ್ತೆ ಎಕ್ಸ್ಟ್ರಾ. ಅದ ನೀವು ಭೀ ಕೊಡ್ಬೇಡ್ದ ನಾವು ಮಾಡ್ಬೇಡ್ದೇನಲ್ಲ ಹಂಗ್ ಬರಲ್ರಿ ಕೊಡ್ಲಕ್ಕೆ. ಹಂಗ ಗೌರ್ಮೆಂಟೇ ಬೇರೆ ರೀ, ಕಾನೂನು ಒಂದೇ ಇಲ್ಲ ಎಲ್ಲರೂ ಇನ್ನೇನ್ ಮಾಡ್ತಾರ ಓಡೋಣ. ನನ್ನ ಫ್ರೆಂಡ್ ಬಂದ್ಬಿಡ ಕಲಬುರಗಿಯಲ್ಲಿ ಮದ್ಯದ ಅಂಗಡಿಗಳ ಮಾಲೀಕರು ಮಾಡಿದ್ದೇ ಕಾನೂನು, ಆಡಿದ್ದೇ ಆಟ ಎಂಬಂತಾಗಿದೆ. ಎಷ್ಟೆಲ್ಲ ಇದ್ರೂ ಕೂಡ ಅಬಕಾರಿ ಇಲಾಖೆ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಜನರ ಜೇಬಿಗೆ ಕತ್ತರಿ ಹಾಕುವಂತಹ ವೈನ್ ಶಾಪ್ ಮಾಲೀಕರ ವಿರುದ್ಧ ಕ್ರಮಕ್ಕೆ ಮುಂದಾಗದೇ ಇರುವುದು ಸಂಶಯಕ್ಕೆ ಎಡೆ ಮಾಡಿ ಕೊಟ್ಟಿದೆ. ಇನ್ನು ಸಾರ್ವಜನಿಕರು ಅಬಕಾರಿ ಇಲಾಖೆಯ ಅಧಿಕಾರಿಗಳ ಮೇಲೆಯೇ ಬೊಟ್ಟು ಮಾಡಿ ತೋರಿಸ್ತಿರುವುದು ಕಂಡು ಬಂದಿದೆ. ಅಬಕಾರಿ ಇಲಾಖೆ ಅಧಿಕಾರಿಗಳಿಗೂ ಕೂಡ ಹತ್ತಾ ಇದೆ ಎಂದು ಗಂಭೀರ ಆರೋಪ ಮಾಡ್ತಿದ್ದಾರೆ. ಕಲಬುರಗಿಯಲ್ಲಿ ಕೇವಲ ಇದೊಂದೇ ಅಲ್ಲ, ಅನೇಕ CL2 ವೈನ್ ಶಾಪ್ಗಳು ಇದೇ ರೀತಿಯಾಗಿ ಜನರ ಜೇಬಿಗೆ ಕತ್ತರಿ ಹಾಕ್ತಿದ್ದು CL2 ನಿಯಮಗಳನ್ನು ಗಾಳಿಗೆ ತೂರ್ತಿದ್ದಾರೆ ಎಂಬುದು ಸ್ಪಷ್ಟವಾಗಿ ಕಂಡು ಬರುತ್ತಿದೆ. ಈಗಲಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರ? ಕಾದು ನೋಡಬೇಕಾಗಿದೆ. ಬ್ಯೂರೋ ರಿಪೋರ್ಟ್, RJ32 ಕನ್ನಡ ನ್ಯೂಸ್, ಕಲಬುರಗಿ.